ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಫುಡ್ಡಿ ಮಾಂಕ್. ಇವತ್ತಿನ ಮಾಂಕ್ ಬ್ಲಾಗ್ಸ್ ನಾವು ಜನಾರ್ದನ ಹೋಟೆಲ್ಗೆ ಬಂದಿದ್ದೀವಿ. ಒನ್ ಆಫ್ ದ ಓಲ್ಡೆಸ್ಟ್ ಹೋಟೆಲ್ ಇನ್ ಬ್ಯಾಂಗ್ಳೂರ್ ಅಂಡ್ ಈ ಹೋಟ್ಲ್ ಒಳಗೆ ಎಂಟರ್ ಆಗ್ತೀನಿ ಒಂಥರ ರಾಯಲ್ ಫೀಲ್ ಬರುತ್ತೆ ಅಂತಲೇ ಹೇಳಬೇಕು. ಯಾಕೆಂದರೆ ಆ ಟೇಬಲಿಂದ ಹಿಡಿದು ಚೇರು, ಆ್ಯಂಬಿಯನ್ಸು ಒಂಥರ ರಾಯಲ್ ಆಗಿತ್ತು, ರಾಯಲ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಫುಡ್ಡು ಮತ್ತು ಆ ಸರ್ವಿಸ್ ಎಲ್ಲ ಟೇಕ್ ಯು ಬ್ಯಾಕ್ ಇನ್ ಟೈಮ್ ಒಂಥರ ನಾಸ್ಟಲ್ಜಿಕ್ ಫೀಲ್ ಆಯಿತು ನನಗಂತೂ. ಯಾಕೆಂದರೆ ನಾವು ತೊಗೊಂಡಿದ್ದು ಮಸಾಲೆ ದೋಸೆ ಓಲ್ಡ್ ಚಾರ್ ಮಸಾಲೆ ದೋಸೆ ಬೆಂಗಳೂರು ಸ್ಟೈಲ್ ಅಂತಲೇ ಹೇಳಬೇಕು. ಆ ಚಟ್ನಿ ಮೇಲ್ಗಡೆ ಹಾಕಿ ಮಸಾಲೆ ದೋಸೆ ಮಾಡಿಕೊಡ್ತಾರೆ. ಸ್ವಲ್ಪ ಕ್ರಿಸ್ಪಿ ಟೆಕ್ಸ್ಚರು, ಸ್ವಲ್ಪ ಸಾಫ್ಟ್ ಟೆಕ್ಸ್ಚರು, ಆ ಪಲ್ಯ ಜೊತೆ ನೆಂಚ್ಕೊಂಡು ಚಟ್ನಿ ಜೊತೆ ಹತ್ಕೊಂಡು ತಿಂತಾ ಇದ್ರಂತೂ ಬಹಳ ಚೆನ್ನಾಗಿತ್ತು. ಆ್ಯಂಡ್ ಕೋಕೋನಟ್ ಚಟ್ನಿ ಅಂತೂ ಹೇಳೋದೇ ಬೇಕಾಗಿಲ್ಲ. ಆ ಟೆಂಪರಿಂಗ್ಸ್ ಹಾಕಿ ಸಾಸಿವೆ, ನಾವು ದೋಸೆನೇ ಬೇಕಾಗಿಲ್ಲ, ಹಂಗೆ ಚಟ್ನಿ ಸುಮ್ಮನೆ ತಿಂತಾ ಇರ್ಬೋದು ಸ್ಪೂನ್ ಬೈ ಸ್ಪೂನು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾವು ಇಲ್ಲಿ ಬಾಯಿ ಸಿಹಿ ಮಾಡೋಣ ಅಂತ ನೆಕ್ಸ್ಟ್ ಕೇಸರಿ ಬಾತ್ ತೊಗೊಂಡ್ವಿ. ಆ್ಯಂಡ್ ಕೇಸರಿ ಬಾತ್ ಒನ್ ಆಫ್ ಮೈ ಫೇವ್ರೇಟ್ ಫುಡ್ಡು. ಪೈನಾಪಲ್ ಹಾಕಿ ಕೇಸರಿ ಬಾತ್ ಮಾಡಿದ್ರು, ಒಂದೊಂದು ಬೈಟಲ್ಲೂ ನಮ್ಗೆ ಪೈನಾಪಲ್ ಸಿಗುತ್ತೆ. ಆ್ಯಂಡ್ ತುಪ್ಪ ಫ್ಲೇವರ್ ಅಂತೂ ಸಿಕ್ಕಾಪಟ್ಟೆ ಸಿಕ್ತು, ಭಾಳ ಚೆನ್ನಾಗಿತ್ತು. ಆ್ಯಂಡ್ ಲಾಸ್ಟಲ್ಲಿ ಒಂದು ಫಿಲ್ಟರ್ ಕಾಫಿನ ಮುಗಿಸೋಣ ಅಂತ ತೊಗೊಂಡ್ವಿ. ಇದ್ರ ಲೊಕೇಶನ್ ಡೀಟೇಲ್ಸ್ ಮತ್ತು ಪ್ರೈಸ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀವಿ. ನೀವು ಯಾವಾಗಲೂ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.